ನಮಸ್ಕಾರ, ಮುಖ್ಯಾಂಶಗಳು. ಬಡವರ ಆರ್ಥಿಕ ಸಬಲೀಕರಣಕ್ಕಾಗಿ ಕೇಂದ್ರದಿಂದ ಕೌಶಲ್ಯಾಭಿವೃದ್ಧಿ ಆಂದೋಲನ, ಪ್ರಧಾನಿ ನರೇಂದ್ರ ಮೋದಿ. ಗುಣಮಟ್ಟದ ಪ್ರವಾಸೋದ್ಯಮ ಮೂಲಸೌಕರ್ಯ ಅಭಿವೃದ್ಧಿಗೆ ಆದ್ಯತೆ, ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಕರೆ. ಬರಪೀಡಿತ ಪ್ರದೇಶದಲ್ಲಿನ ರೈತರಿಗೆ ಬ್ಯಾಂಕುಗಳು ನೆರವಾಗುವುದು ತುರ್ತು ಅಗತ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಗರ್ಭಿಣಿಯರು ಹಾಗೂ ತಾಯಂದಿರ ಆರೋಗ್ಯ ರಕ್ಷಣೆಗೆ ನೆರವಾಗಲು ವಾತ್ಸಲ್ಯವಾಣಿ ನೂತನ ಯೋಜನೆ ಶೀಘ್ರ ಜಾರಿ, ಯುಟಿ ಖಾದರ್. ವಾರ್ತೆಗಳ ವಿವರ. ಪ್ರಧಾನಿ ನರೇಂದ್ರ ಮೋದಿ ತಮ್ಮ ಲೋಕಸಭಾ ಕ್ಷೇತ್ರ ವಾರಣಾಸಿಯಲ್ಲಿಂದು ರಿಕ್ಷಾ ಸಂಘ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿವಿಧ ಫಲಾನುಭವಿಗಳಿಗೆ ಜನಧನ ಯೋಜನೆ, ಕೌಶಲ್ಯ ಅಭಿವೃದ್ಧಿ ಯೋಜನೆಯಡಿ ಪ್ಯಾಕೇಜ್ ವಿತರಿಸಿದರು. ನಂತರ ಸಾರ್ವಜನಿಕರನ್ನುದ್ದೇಶಿಸಿ, ಗರಿಬಿ ಹಟಾವೋದಂತಹ ಚುನಾವಣಾ ಭಾಷಣಗಳಿಂದ ಬಡತನ ತೊಲಗುವುದಿಲ್ಲ, ಬಡವರನ್ನು ಜತೆ ಜತೆಗೆ ಕರೆದೊಯ್ಯುವ ಮೂಲಕ ಬಡತನ ಮುಕ್ತಗೊಳಿಸಬೇಕಿದೆ ಎಂದು ಹೇಳಿದರು. ಬಡವರನ್ನು ಆರ್ಥಿಕವಾಗಿ ಸಶಕ್ತಗೊಳಿಸಲು ಸರ್ಕಾರ ಕೌಶಲ್ಯ ಅಭಿವೃದ್ಧಿ ಆಂದೋಲನವನ್ನು ಹಮ್ಮಿಕೊಂಡಿದೆ. ಇದರಿಂದ ಬಡವರ ಆರ್ಥಿಕ ಸ್ಥಿತಿಗತಿ ಉತ್ತಮಗೊಂಡು ಬಡತನದಿಂದ ಹೊರಬರಲು ನೆರವಾಗಲಿದೆ ಎಂದರು. ಭಾರತ ಸರ್ಕಾರ ಬಹುತ್ ಬಡ ಅಭಿಯಾನ ಚಲಾಯಾ ಹೈ ಸ್ಕಿಲ್ ಡೆವಲಪ್ಮೆಂಟ್ ಕಾ, ಕೌಶಲ್ಯ ವರ್ಧನ್ ಕಾ. ಗರೀಬ್ ಸೇ ಗರೀಬ್ ಕಾ ಬಚ್ಚಾ ಚಾಹೆ ಸ್ಕೂಲ್ ಕೆ ದರವಾಜೆ ತಕ್ ಪಹುಂಚಾ ಹೋ ಯಾ ನ ಪಹುಂಚಾ ಹೋ, ಅಗರ್ ಉಸೆ ಕೋಯಿ ಚೀಜ್ ಸಿಖಾ ಲಿ ಜಾಯೆ ತೋ ದೇಶ್ ಕೆ ಅರ್ಥನೀತಿ ಕೋ ಭಿ ಬಲ್ ದೇತಾ ಹೈ, ಆರ್ಥಿಕ ಗತಿವಿಧಿ ಕೋ ಭಿ ಬಲ್ ದೇತಾ ಹೈ. ಕೇಂದ್ರದ ಎನ್ಡಿಎ ಸರ್ಕಾರ ಬಡವರ ಅಭ್ಯುದಯಕ್ಕಾಗಿ ಹಲವಾರು ಯೋಜನೆಗಳನ್ನು ಜಾರಿಗೊಳಿಸುತ್ತಿದ್ದು, ಇವುಗಳಿಂದ ಬಡವರ ಬದುಕು ಹಸನಾಗುವ ಮೂಲಕ ದೇಶದ ಪ್ರಗತಿಯ ದಿಸೆ ಬದಲಾಗಲಿದೆ ಎಂದು ತಿಳಿಸಿದರು. ದೇಶದಲ್ಲಿ ಬಡತನ ಅಂತ್ಯಗೊಳಿಸಲು ಮಕ್ಕಳಿಗೆ ಶಿಕ್ಷಣ ನೀಡುವುದೇ ಏಕೈಕ ಆಯ್ಕೆಯಾಗಿದ್ದು, ನಮ್ಮ ಬದುಕಿನಲ್ಲಿ ತಂತ್ರಜ್ಞಾನ ಬಳಸುವ ಸಣ್ಣ ಬದಲಾವಣೆ ಮಾಡಿಕೊಂಡರೆ ಕಡುಬಡವರು ಸಹ ಹೆಚ್ಚಿನ ಸಂಪಾದನೆ ಮಾಡಲು ಸಾಧ್ಯ ಎಂದು ಹೇಳಿದರು. ನಂತರ ಪ್ರಧಾನಿ ಮೋದಿ ಬಿಜೆಪಿ ಕಾರ್ಯಕರ್ತರ ಸಂವಾದ ಸಭೆಯಲ್ಲಿ ಪಾಲ್ಗೊಂಡರು. ಪ್ರಧಾನಿ ನರೇಂದ್ರ ಮೋದಿ ವಾರಣಾಸಿಯಲ್ಲಿಂದು ಸಂಜೆ ಸಮಗ್ರ ವಿದ್ಯುತ್ ಅಭಿವೃದ್ಧಿ ಯೋಜನೆಗೆ ಚಾಲನೆ ನೀಡಿದರು. ಪ್ರಧಾನ ಮಂತ್ರಿಜಿ, ಮಾನನೀಯ ರಾಜ್ಯಪಾಲ ಮಹೋದಯ ಉತ್ತರ ಪ್ರದೇಶ, ಮಾನನೀಯ ವಾರಾಣಸಿ ಮೇ ಭೀ ಉಡ್ ಚುಕಿ ಹೈ ಭೀ ನಹೀ ಹುವಾ ವೋ ಭೀ ಹುವಾ ವಾರಾಣಸಿ ಕೆ ಪವಿತ್ರ ಘಾಟಾ ಎಲ್ಇಡಿ ಲೈಟ್ ಸೇ. ಹಿಂದೂ ವಿಶ್ವವಿದ್ಯಾಲಯ ಕಾ ಕೃಪ್ಯಾ ಶುಭಾರಂಭ. ನಂತರ ಜ್ಞಾನ ನಗರಿ ವಾರಣಾಸಿ ನೂತನ ಯೋಜನೆ ಜಾರಿಯ ಮೂಲಕ ಬೆಳಕಿನ ನಗರಿಯಾಗಿ ರೂಪುಗೊಳ್ಳಲಿದೆ. ವಾರಣಾಸಿಯ ಬಹುದಿನಗಳ ಬೇಡಿಕೆಯಾದ ವರ್ತುಲ ರಸ್ತೆ ಯೋಜನೆಗೆ ಕೂಡ ಇದು ಚಾಲನೆ ನೀಡಲಾಗುತ್ತಿದೆ ಎಂದರು. ರಿಂಗ್ ರೋಡ್ ಕಿ ಮಾಂಗ್ ಆಜ್ ಇಸ್ ಮಂಚ್ ಸೇ ಉಸ್ ರಿಂಗ್ ರೋಡ್ ಕೆ ಕಾರ್ಯಕ್ರಮ ಕಾ ಭೀ ಶಿಲಾನ್ಯಾಸ ಹೋ ರಹಾ ಹೈ. ಕಾಶಿ ತೀರ್ಥ ಯಾತ್ರಿಯೋ ಕಾ ಧಾಮ ಹೈ, ವಿಶ್ವ ಕೆ ಟೂರಿಸ್ಟೋ ಕಾ ಭೀ ಆಕರ್ಷಣ ಹೈ. ಲೇಕಿನ್ ಏರ್ಪೋರ್ಟ್ ಸೇ ಕಾಶಿ ಪಹುಂಚನೆ ತಕ್ ಆನೆ ವಾಲೆ ಯಾತ್ರಿ ಕೆ ಮನ್ ಮೇ ಸೇ ವಿಶ್ವಾಸ ಉಡ್ ಜಾತಾ ಹೈ ಕಿ ಮೈ ಸಹಿ ಜಗಾ ಪೇ ಜಾ ರಹಾ ಹೂ ಕಹೀ ಔರ್ ಜಾ ರಹಾ ಹೂ. ಔರ್ ಉಸ್ಕಾ ಮೂಲ ಕಾರಣ ಕಾಶಿ ಸೇ ಬಾಬತ್ಪುರ ಹವಾಯಿ ಅಡ್ಡೆ ತಕ್ ಕಾ ಜೋ ಮಾರ್ಗ ಹೈ ಉಸ್ಕಿ ದುರ್ದಶಾ ಆಜ್ ಯಹಾ ಸೇ ಉಸ್ ಕಾಮ್ ಕಾ ಭೀ ಶಿಲಾನ್ಯಾಸ ಹೋ ರಹಾ ಹೈ ಕಿ ಜಿಸ್ ಮೇ ಉಸ್ ರಾಸ್ತೆ ಕೋ ಚೌಡಾ ಕಿಯಾ ಜಾಯೇಗಾ, ಆಧುನಿಕ ಬನಾಯಾ ಜಾಯೇಗಾ, ಸೌಂದರ್ಯೀಕರಣ ಕಿಯಾ ಜಾಯೇಗಾ, ತಾಕಿ ಕಾಶಿ ಪಹುಂಚನೆ ವಾಲಾ ವಿಶ್ವ ಕಾ ಯಾ ದೇಶ್ ಕಾ ಕೋಯಿ ಭೀ ಯಾತ್ರಿ ಆತೇ ಹೀ ಅನುಮಾನ್ ಕರೇಗಾ ಕಿ ಮೈ ಕಿಸ್ ಭವ್ಯ ಔರ್ ಪುರಾತನ ನಗರಿ ಮೇ ಪ್ರವೇಶ ಕರ್ ರಹಾ ಹೂ ಉಸ್ಕಾ ಉಸ್ಕೋ ಅನುಮಾನ್ ಹೋ ಜಾಯೇಗಾ. ಕೇಂದ್ರ ಕಲ್ಲಿದ್ದಲು, ವಿದ್ಯುತ್ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವ ಪಿಯೂಷ್ ಗೋಯಲ್,
ನಗರ ಪ್ರದೇಶದಲ್ಲಿ ವಿದ್ಯುತ್ ಪೂರೈಕೆ ವ್ಯವಸ್ಥೆ ಸುಧಾರಣೆ ನಿಟ್ಟಿನಲ್ಲಿ 60,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನ ಯೋಜನೆ ಜಾರಿಗೊಳಿಸಲಾಗುತ್ತಿದೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದು 6 ದಶಕಗಳ ನಂತರ ಎನ್ಡಿಎ ಸರ್ಕಾರ ದೇಶದ ಎಲ್ಲ ಮನೆಗಳಿಗೆ ನಿರಂತರ ವಿದ್ಯುತ್ ಪೂರೈಸುವ ಯೋಜನೆಯನ್ನು ಹಮ್ಮಿಕೊಂಡಿದ್ದು 2022ರ ವೇಳೆಗೆ ಇದನ್ನು ಪೂರ್ಣಗೊಳಿಸಲಾಗುವುದು ಎಂದರು. ಐಸಿ ಇಸ್ ಯೋಜನಾ ಕೆ ಶುಭಾರಂಭ ಕೆ ಲಿಯೆ ಮೈ ಸನ್ಮಾನ್ಯ ಪ್ರಧಾನ ಮಂತ್ರಿ ಜಿ ಕಾ ಬನಾರಸ್ ಮೇ ಸ್ವಾಗತ ಕರ್ತಾ ಹೂ ಅಗರ್ ಜುಡೇ ಹುಯೆ ಆಗ ತಬ್ ಜಾಕರ್ ಕೆ ಪೂರಾ ಇಲಾಕಾ ಏಕ್ ಆರ್ಥಿಕ ವಿಕಾಸ ಕಾ ಗ್ರೋಥ್ ಪ್ರಸಾರ ಸೆಂಟರ್ ಬನ್ ಸಕ್ತಾ ಹೈ ಏಕ್ ಬಹುತ್ ಬಡಾ ಕೇಂದ್ರ ಬನ್ ಸಕ್ತಾ ಹೈ ಔರ್ ಇಸ್ಲಿಯೆ ಬಿಜಲಿ ಪಾನಿ ಸಡಕ್ ಪ್ರಧಾನಮಂತ್ರಿ ಜನತೆಯನ್ನುದ್ದೇಶಿಸಿ ಭಾಷಣ ಮಾಡುತ್ತಿದ್ದಾರೆ. ಹಮ್ ಇಸ್ ಪ್ರಕಾರ ಕಾ ಯಹಾಂ ಪರ್ ಜಾಲ್ ಬಿಛಾಯೆ ತಾಕಿ ಜೋ ಪೂರ್ವಿ ಉತ್ತರ ಪ್ರದೇಶ ಕೆ ವಿಕಾಸ ಕೆ ಸಾಮನೆ ಸವಾಲಿಯಾ ನಿಶಾನ್ ಹೋತೆ ಉಸ್ಸೆ ಹಮ್ ಮುಕ್ತಿ ದಿಲಾ ಸಕೆ ಉನ್ ಬಾತೋ ಕೋ ಬನಾರಸ್ ಕಿ ಧರ್ತಿ ಸೆ ಭಲೇ ಶುರು ಹೋತೆ ಹೋ ಲೇಕಿನ್ ಪೂರೇ ಉತ್ತರ ಪ್ರದೇಶ ಮೇ ಪೂರ್ವಿ ಉತ್ತರ ಪ್ರದೇಶ ಮೇ ಖಾಸ್ ಇಸ್ ಜಾಲ್ ಕೋ ಫೈಲಾನೆ ಕಿ ದಿಶಾ ಮೇ ಹಮ್ನೆ ಕಾಮ್ ಕೋ ಆರಂಭ ಕಿಯಾ ಹೈ. ದೆಹಲಿಯ ವಿಜ್ಞಾನ ಭವನದಲ್ಲಿಂದು ನಡೆದ ಸಮಾರಂಭದಲ್ಲಿ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ 2013-14 ಸಾಲಿನ ರಾಷ್ಟ್ರೀಯ ಪ್ರವಾಸೋದ್ಯಮ ಪ್ರಶಸ್ತಿಗಳನ್ನು ಪ್ರದಾನ ಮಾಡಿದರು. ನಂತರ ಉತ್ತಮ ಗುಣಮಟ್ಟದ ಪ್ರವಾಸೋದ್ಯಮ ಮೂಲಸೌಕರ್ಯ ಅಭಿವೃದ್ಧಿಗೆ ಆದ್ಯತೆ ನೀಡುವುದು ಅಗತ್ಯ, ಈ ವಲಯದಲ್ಲಿ ಬಂಡವಾಳ ಹೂಡುವಾಗ ನಮ್ಮ ನೈಸರ್ಗಿಕ ಮತ್ತು ಸಾಂಸ್ಕೃತಿಕ ಪರಂಪರೆಗೆ ಧಕ್ಕೆಯಾಗದಂತೆ ಎಚ್ಚರ ವಹಿಸಬೇಕಿದೆ ಎಂದರು. ಉಪರಾಷ್ಟಪತಿ ಹಮೀದ್ ಅನ್ಸಾರಿ ಲಾವೋಸ್ ರಾಜಧಾನಿ ವಿಎನ್ಟಿಎನ್ನಲ್ಲಿಂದು ಆ ದೇಶದ ಅಧ್ಯಕ್ಷ ಚೌಮಾಲಿ ಸೆಸೋನ್ ಅವರನ್ನು ಭೇಟಿ ಮಾಡಿ ಮಾತುಕತೆ ನಡೆಸಿದರು. ಇದಕ್ಕೂ ಮುನ್ನ ಉಪಾಧ್ಯಕ್ಷ ಬೋನ್ ಹಾಂಗ್ ಒರಾಚಿತ್ ಅವರೊಂದಿಗೆ ನಿಯೋಗ ಮಟ್ಟದ ಮಾತುಕತೆ ನಡೆಸಿದರು. ಬಳಿಕ ಸೇವಾ ವಲಯ ಸೇರಿದಂತೆ ಹಲವು ಕ್ಷೇತ್ರಗಳಿಗೆ ಸಂಬಂಧಿಸಿ ಉಭಯ ದೇಶಗಳ ನಡುವೆ ಒಪ್ಪಂದ ಮಾಡಿಕೊಳ್ಳಲಾಯಿತು. ರಾಜ್ಯ ಮಟ್ಟದ ಬ್ಯಾಂಕರುಗಳ ಸಮಿತಿಯ ಸಭೆ ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ಇಂದು ನಡೆಯಿತು. ಬ್ಯಾಂಕರುಗಳ ಸಮಿತಿ ವರಿಷ್ಠ ಹಾಗೂ ಸಿಂಡಿಕೇಟ್ ಬ್ಯಾಂಕ್ನ ಅಧ್ಯಕ್ಷ ಅರುಣ್ ಶ್ರೀವಾತ್ಸವ್ ಪ್ರಾಸ್ತಾವಿಕ ಮಾತನಾಡಿ, ರಾಜ್ಯದ ಕೃಷಿ ವಲಯಕ್ಕೆ ಹೆಚ್ಚು ನೆರವು ನೀಡಲು ಬ್ಯಾಂಕುಗಳು ಪ್ರಯತ್ನ ಮುಂದುವರೆಸಿವೆ, ಸಾಲ ವಸೂಲಾತಿ ಪ್ರಮಾಣ ಈ ಬಾರಿ ಕಡಿಮೆಯಾಗಿದೆ ಎಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜ್ಯದ 136 ತಾಲೂಕುಗಳನ್ನು ಬರಪೀಡಿತವೆಂದು ಘೋಷಿಸಿದ್ದು, ಈ ಪ್ರದೇಶದಲ್ಲಿನ ರೈತರಿಗೆ ಬ್ಯಾಂಕುಗಳು ನೆರವಾಗುವುದು ತುರ್ತು ಅಗತ್ಯ ಎಂದರು. ಸರ್ಕಾರ ಕೃಷಿ ರಂಗಕ್ಕೆ ಉತ್ತೇಜನ ನೀಡಲು ಸರ್ಕಾರ ಕೃಷಿ ಭಾಗ್ಯ ಮತ್ತು ಪಶುಭಾಗ್ಯ ಯೋಜನೆಗಳನ್ನು ಜಾರಿಗೊಳಿಸಿದ್ದು, ರೈತರು ಇವುಗಳ ಸದುಪಯೋಗ ಪಡೆದುಕೊಳ್ಳುವಲ್ಲಿ ಬ್ಯಾಂಕುಗಳು ಮಹತ್ವದ ಪಾತ್ರ ನಿರ್ವಹಿಸಬೇಕಿದೆ. ರಾಜ್ಯದಲ್ಲಿ ಕನ್ನಡ ಆಡಳಿತ ಭಾಷೆಯಾಗಿದ್ದು, ಬ್ಯಾಂಕುಗಳು ಎಲ್ಲ ವ್ಯವಹಾರಗಳಲ್ಲಿ ತ್ರಿಭಾಷಾ ಸೂತ್ರವನ್ನು ಅನುಸರಿಸುವುದು ಅಗತ್ಯ ಎಂದರು. ವಿಶೇಷಚೇತನರಿಗೆ ಉಚಿತವಾಗಿ ಯಂತ್ರಚಾಲಿತ ತ್ರಿಚಕ್ರ ವಾಹನ ವಿತರಿಸುವ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೆಂಗಳೂರಿನಲ್ಲಿಂದು ಚಾಲನೆ ನೀಡಿದರು. ಬಳಿಕ ಎಲ್ಲ ಇಲಾಖೆಗಳಲ್ಲಿ ಖಾಲಿ ಉಳಿದಿರುವ ವಿಶೇಷಚೇತನರ ಮೀಸಲಾತಿ ಹುದ್ದೆಗಳನ್ನು ಶೀಘ್ರವೇ ಭರ್ತಿ ಮಾಡಲು ಸೂಚಿಸಲಾಗಿದೆ. ವಿಶೇಷಚೇತನರ ಸಬಲೀಕರಣ ಇಲಾಖೆಗೆ ಅನುದಾನವನ್ನು 427 ಕೋಟಿ ರೂಪಾಯಿಯಿಂದ 940 ಕೋಟಿ ರೂಪಾಯಿಗೆ ಹೆಚ್ಚಿಸಲಾಗಿದೆ ಎಂದರು. ರಾಜ್ಯದಲ್ಲಿ 13,20,000 ವಿಶೇಷಚೇತನರಿದ್ದು, ಇವರ ಕಲ್ಯಾಣಕ್ಕಾಗಿ ಪ್ರೋತ್ಸಾಹಧನ ಹೆಚ್ಚಳ, ಸಾಲ ಮನ್ನಾ, ಉನ್ನತ ಶಿಕ್ಷಣಕ್ಕಾಗಿ ಲ್ಯಾಪ್ಟಾಪ್ ನೀಡಿಕೆ ಮುಂತಾದ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಇವರನ್ನು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಸಬಲೀಕರಣಗೊಳಿಸಲು ಸರ್ಕಾರ ಎಲ್ಲ ಪ್ರಯತ್ನ ಮಾಡುತ್ತಿದೆ. ವಿಶೇಷಚೇತನರಿಗೆ ಹೆಚ್ಚಿನ ಸೌಲಭ್ಯ ಕಲ್ಪಿಸುವಲ್ಲಿ ರಾಷ್ಟ್ರದಲ್ಲೇ ಕರ್ನಾಟಕ ಪ್ರಥಮ ಸ್ಥಾನದಲ್ಲಿದೆ ಎಂದು ಹೇಳಿದರು. ಈ ವರ್ಷ 15-16 940 ಕೋಟಿ ರೂಪಾಯಿ. ಗರ್ಭಿಣಿಯರು ಹಾಗೂ ತಾಯಂದಿರ ಆರೋಗ್ಯ ರಕ್ಷಣೆಗೆ ಸೂಕ್ತ ರೀತಿಯಲ್ಲಿ ನೆರವಾಗಲು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ 104 ಸಂಖ್ಯೆಯ ವಾತ್ಸಲ್ಯವಾಣಿ ಎಂಬ ವಿನೂತನ ಯೋಜನೆಯನ್ನು ಜಾರಿಗೆ ತರಲು ತೀರ್ಮಾನಿಸಿದೆ. ಬೆಂಗಳೂರಿನಲ್ಲಿಂದು ಈ ಕುರಿತು ಮಾಹಿತಿ ನೀಡಿದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ಯುಟಿ ಖಾದರ್,
ಕೂಲಿ ಕಾರ್ಮಿಕರು ಸೇರಿದಂತೆ ಕಡುಬಡವರ ಕುಟುಂಬದ ಹೆಣ್ಣು ಮಕ್ಕಳು ಗರ್ಭಿಣಿಯಾದಾಗಿನಿಂದ ಹೆರಿಗೆ ತನಕ ಅವರ ಆರೋಗ್ಯ ತಪಾಸಣೆ ಜತೆಗೆ ಸೂಕ್ತ ಚಿಕಿತ್ಸೆ ನೀಡಲು ದೇಶದಲ್ಲೇ ಪ್ರಥಮ ಬಾರಿಗೆ ಇಂತಹ ಯೋಜನೆಯನ್ನು ಜಾರಿಗೆ ತರಲಾಗುತ್ತಿದೆ ಎಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದೇ 21ರಂದು ವಾತ್ಸಲ್ಯವಾಣಿಗೆ ಚಾಲನೆ ನೀಡಲಿದ್ದಾರೆ. ಹೆಣ್ಣು ಮಕ್ಕಳು ಗರ್ಭಿಣಿಯಾದಾಗ ವಾತ್ಸಲ್ಯವಾಣಿಗೆ ಮಾಹಿತಿ ನೀಡಿ ಆರೋಗ್ಯ ಸುಧಾರಣೆಗೆ ಅಗತ್ಯವಿರುವ ಸಲಹೆ ಸೂಚನೆಗಳನ್ನು ಪಡೆಯಬಹುದಾಗಿದೆ. ಸಮೀಪದ ಆಸ್ಪತ್ರೆಗಳಲ್ಲಿ ವೈದ್ಯರಿಗೆ ಮಾಹಿತಿ ನೀಡಿ ನೋಂದಣಿ ಮಾಡಿಸಿ ತಾಯಿ ಕಾರ್ಡು ಪಡೆಯಬೇಕು. ಹೆರಿಗೆ ನಂತರವೂ 9 ತಿಂಗಳವರೆಗೆ ತಾಯಿ ಮತ್ತು ಮಗುವಿನ ಆರೋಗ್ಯದ ಬಗ್ಗೆ ನಿಗಾ ವಹಿಸಲಾಗುವುದು. ಸದ್ಯಕ್ಕೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವಾತ್ಸಲ್ಯವಾಣಿ ಸೌಲಭ್ಯವಿರಲಿದೆ. ಮುಂಬರುವ ದಿನಗಳಲ್ಲಿ ಇತರೆ ಆಸ್ಪತ್ರೆಗಳಿಗೂ ವಿಸ್ತರಿಸುವ ಚಿಂತನೆ ಇದೆ ಎಂದರು. ಸ್ವಾತಂತ್ರ್ಯ ಹೋರಾಟಗಾರ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಕೊನೆಯ ದಿನಗಳಿಗೆ ಸಂಬಂಧಪಟ್ಟ 64 ಕಡತಗಳನ್ನು ಪಶ್ಚಿಮ ಬಂಗಾಳ ಸರ್ಕಾರ ಇಂದು ಸಾರ್ವಜನಿಕರಿಗೆ ಮುಕ್ತಗೊಳಿಸಿದೆ. ಕೋಲ್ಕತ್ತಾ ಪೊಲೀಸ್ ವರಿಷ್ಠ ಸುರೋಜಿತ್ ಕರ್ಪೂರ ಕಾರ್ಯಾಸ್ತೋ ಅವರು ಪೊಲೀಸ್ ವಸ್ತು ಸಂಗ್ರಹಾಲಯದಲ್ಲಿ ನೇತಾಜಿ ಅವರ ಜೀವನಕ್ಕೆ ಸಂಬಂಧಿಸಿದ 1937ರಿಂದ 1947ರ ಕಾಲಘಟ್ಟದ ಐತಿಹಾಸಿಕ ಕಡತಗಳ ಮೊದಲ ಪ್ರತಿಯನ್ನು ನೇತಾಜಿ ಅವರ ಹತ್ತಿರದ ಬಂಧುಗಳು ಮತ್ತು ಕುಟುಂಬದವರಿಗೆ ಹಸ್ತಾಂತರ ಮಾಡಿದರು. 12744 ಪುಟಗಳಿರುವ ಈ 64 ಕಡತಗಳನ್ನು ಕಾಂಪ್ಯಾಕ್ಟ್ ಡಿಸ್ಕ್ ಮಾದರಿಯಲ್ಲಿ ಡಿಜಿಟಲೀಕರಣ ಮಾಡಲಾಗಿದೆ. ಈ ದಾಖಲೆಗಳು ಕೋಲ್ಕತ್ತಾ ಪೊಲೀಸ್ ವಸ್ತು ಸಂಗ್ರಹಾಲಯದಲ್ಲಿ ಸೋಮವಾರದಿಂದ ಸಾರ್ವಜನಿಕ ವೀಕ್ಷಣೆಗೆ ಲಭ್ಯ. ಪಾಕಿಸ್ತಾನದ ಪೇಶಾವರದಲ್ಲಿ ಅಲ್ಲಿನ ವಾಯುಪಡೆಯ ಶಿಬಿರದ ಮೇಲೆ ಇಂದು ಬೆಳಗ್ಗೆ ತಾಲಿಬಾನ್ ಉಗ್ರರು ನಡೆಸಿದ ದಾಳಿಯಲ್ಲಿ 13 ಮಂದಿ ಭಯೋತ್ಪಾದಕರು ಸೇರಿದಂತೆ 33 ಮಂದಿ ಹತರಾಗಿದ್ದಾರೆ. ಸ್ಥಳದಲ್ಲಿ ಕ್ಷಿಪ್ರ ಪ್ರತಿಕ್ರಿಯೆ ಪಡೆಯನ್ನು ನಿಯೋಜಿಸಲಾಗಿದ್ದು ಇಡೀ ಪ್ರದೇಶವನ್ನು ಸುತ್ತುವರಿಯಲಾಗಿದೆ ಎಂದು ಇಂಟರ್ ಸರ್ವಿಸ್ನ ಮಹಾನಿರ್ದೇಶಕ ಮೇಜರ್ ಜನರಲ್ ಅಸಿಂ ಬಾಜಾ ಟ್ವೀಟ್ ಮಾಡಿದ್ದಾರೆ. ಸ್ಫೋಟಕ ತುಂಬಿದ್ದ ಜಾಕೆಟ್ ಧರಿಸಿದ್ದ ಬಂದೂಕುದಾರಿಗಳ ಗುಂಪೊಂದು ಪೇಶಾವರದ ಹೊರವಲಯದಲ್ಲಿರುವ ವಾಯುನೆಲೆಯ ಮೇಲೆ ದಾಳಿ ನಡೆಸಿತ್ತು. ವಾಯುನೆಲೆಯೊಳಗಿರುವ ಮಸೀದಿಯಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತಿದ್ದ 19 ಮಂದಿ ದಾಳಿಯಲ್ಲಿ ಸಾವನ್ನಪ್ಪಿದ್ದಾರೆ ಎಂದು ಬಾಜ್ವಾ ತಿಳಿಸಿದ್ದಾರೆ. ದಾಳಿಗೆ ತಾನು ಹೊಣೆ ಎಂದು ತೆಹರೀಕ್ ಇ ತಾಲಿಬಾನ್ ಪಾಕಿಸ್ತಾನ ಭಯೋತ್ಪಾದಕ ಸಂಘಟನೆ ಹೇಳಿಕೊಂಡಿದೆ. ದೂರದರ್ಶನ ಚಂದನ ವಾಹಿನಿಯಲ್ಲಿ ನಾಳೆ ರಾತ್ರಿ 9:15ಕ್ಕೆ ಪ್ರಾದೇಶಿಕ ಸುದ್ದಿ ವಿಭಾಗ ಸಾದರಪಡಿಸುವ ಸುದ್ದಿ ಸೌರಭ ವಿಶೇಷ ಸುದ್ದಿಗುಚ್ಛ ಪ್ರಸಾರವಾಗಲಿದೆ. ಪ್ರತಿ ತಿಂಗಳ 3ನೇ ಶನಿವಾರ ರಾತ್ರಿ 9:15ಕ್ಕೆ ವಾರ್ತಾ ಸಂಚಯ ಪ್ರಸಾರವಾಗುತ್ತಿದ್ದು ಇದು 2ನೆಯ ಸಂಚಿಕೆಯಾಗಿದೆ. ಸ್ಫೂರ್ತಿಯ ಚಿಲುಮೆಯಂತಿರುವ ಸಾಧನೆಯ ಸೌರಭ ಬೀರುವ ಸಂಗತಿಗಳ ಮೇಲೆ ಬೆಳಕು ಚೆಲ್ಲುವುದು ಈ ಸರಣಿಯ ವಿಶೇಷ. ದಿನಗಳ ಡೇವಿಸ್ ಕಪ್ ಪ್ಲೇ ಆಫ್ ಟೆನಿಸ್ ಪಂದ್ಯಾವಳಿ ದೆಹಲಿಯಲ್ಲಿಂದು ಆರಂಭವಾಗಿದ್ದು ಭಾರತ ಮತ್ತು ಜೆಕ್ ಗಣರಾಜ್ಯ ಮುಖಾಮುಖಿಯಾಗಿವೆ. ಮೊದಲ ಸಿಂಗಲ್ಸ್ ಪಂದ್ಯದಲ್ಲಿ ಭಾರತದ ಯುಕಿ ಬಾಂಬ್ರಿ ಜೆಕ್ ಗಣರಾಜ್ಯದ ಲುಕಾಸ್ ರಸೋಲ್ ಎದುರು 2-6, 1-6, 5-7 ಪರಾಭವಗೊಂಡಿದ್ದಾರೆ. ಎರಡನೆಯ ಸಿಂಗಲ್ಸ್ ಪಂದ್ಯದಲ್ಲಿ ಭಾರತದ ಸೋಮದೇವ್ ವರ್ಮನ್ ಮತ್ತು ಜೆಕ್ ಗಣರಾಜ್ಯದ ಜಿರಿ ವೆಸ್ಲೆ ವಿರುದ್ಧ 7-6, 6-4, 6-3 ಗೆಲುವು ದಾಖಲಿಸಿದರು. ಈ ಮೂಲಕ ಟೂರ್ನಿಯಲ್ಲಿ ಭಾರತ ಮತ್ತು ಜೆಕ್ ಗಣರಾಜ್ಯ 1-1 ಸಮಬಲ ಸಾಧಿಸಿದೆ. ಸೋಮದೇವ್ ವರ್ಮನ್ ನೇ ಭಾರತ ಬರಾಬರಿ ಕರಾ ದಿ. ಬೆಹತರೀನ್ ಸಂಯಮ. ಇನ್ನು ಹವಾವರ್ತಮಾನ. ನೈಋತ್ಯ ಮುಂಗಾರು ಕರಾವಳಿಯಲ್ಲಿ ಚುರುಕು. ಉತ್ತರ ಒಳನಾಡಿನಲ್ಲಿ ಹಾಗೂ ದಕ್ಷಿಣ ಒಳನಾಡಿನ ಕೆಲವು ಪ್ರದೇಶಗಳಲ್ಲಿ ಮಳೆಯಾಗಿದೆ. ಗೇರುಸೊಪ್ಪದಲ್ಲಿ ಅತಿ ಹೆಚ್ಚು 8 ಸೆಂಟಿಮೀಟರ್, ಮಂಕಿ ಕದ್ರ 6, ಕೊಲ್ಲೂರು ಹೊನ್ನಾವರ 5, ಕಾರವಾರ ಬಾಗಲಕೋಟೆ ಜಿಲ್ಲೆಯ ಕೆರೂರು 4, ಅಂಕೋಲಾ ಯಲ್ಲಬುರ್ಗಾ ರಾಯಚೂರಿನ ಜಾಲಹಳ್ಳಿ ಲಿಂಗನಮಕ್ಕಿ ತಾಳಗುಪ್ಪದಲ್ಲಿ 3 ಸೆಂಟಿಮೀಟರ್ ಮಳೆಯಾಗಿದೆ. ಮುನ್ಸೂಚನೆಯಂತೆ ಮುಂದಿನ 3 ದಿನಗಳಲ್ಲಿ ಕರಾವಳಿಯ ಬಹುತೇಕ ಕಡೆ, ದಕ್ಷಿಣ ಒಳನಾಡಿನ ಕೆಲವು ಭಾಗಗಳಲ್ಲಿ ಮತ್ತು ಉತ್ತರ ಒಳನಾಡಿನ ಬಹುತೇಕ ಕಡೆ ಗುಡುಗು ಸಹಿತ ಮಳೆ ಬೀಳುವ ಸಂಭವ. ಬೆಂಗಳೂರು ಹಾಗೂ ಸುತ್ತಮುತ್ತ ಭಾಗಶಃ ಮೋಡ, ಕೆಲವು ಪ್ರದೇಶಗಳಲ್ಲಿ ಹಗುರದಿಂದ ಭಾರೀ ಮಳೆ ಬೀಳುವ ನಿರೀಕ್ಷೆ. ಗರಿಷ್ಠ 30°C, ಕನಿಷ್ಠ 19°C ತಾಪಮಾನ ಇರುವ ನಿರೀಕ್ಷೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಬಡವರ ಆರ್ಥಿಕ ಸಬಲೀಕರಣಕ್ಕಾಗಿ ಕೇಂದ್ರದಿಂದ ಕೌಶಲ್ಯಾಭಿವೃದ್ಧಿ ಆಂದೋಲನ, ಪ್ರಧಾನಿ ನರೇಂದ್ರ ಮೋದಿ.
ಗುಣಮಟ್ಟದ ಪ್ರವಾಸೋದ್ಯಮ ಮೂಲಸೌಕರ್ಯ ಅಭಿವೃದ್ಧಿಗೆ ಆದ್ಯತೆ, ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಕರೆ. ಬರಪೀಡಿತ ಪ್ರದೇಶದಲ್ಲಿನ ರೈತರಿಗೆ ಬ್ಯಾಂಕುಗಳು ನೆರವಾಗುವುದು ತುರ್ತು ಅಗತ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಗರ್ಭಿಣಿಯರು ಹಾಗೂ ತಾಯಂದಿರ ಆರೋಗ್ಯ ರಕ್ಷಣೆಗೆ ನೆರವಾಗಲು ವಾತ್ಸಲ್ಯವಾಣಿ ನೂತನ ಯೋಜನೆ ಶೀಘ್ರ ಜಾರಿ, ಯುಟಿ ಖಾದರ್. ನಮ್ಮ ಮುಂದಿನ ವಾರ್ತಾ ಪ್ರಸಾರ ರಾತ್ರಿ 9 ಗಂಟೆಗೆ ಚಂದನದಲ್ಲಿ. ನಮಸ್ಕಾರ.